ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಬೆಳಗ್ಗೆಯಿಂದ ಒಂದು ಚೂರು ರೆಸ್ಟ್ ಕೊಟ್ಟಿಲ್ಲ. ಈಗ ಮಲ್ಗೋಣ ಅಂದ್ರೆ ಅದಕ್ಕೂ ಬಿಡ್ತಿಲ್ಲ. ತಲೆಯಲ್ಲಿ ಓಡ್ತಾ ಇರೋ ಟೆನ್ಷನ್ಸ್ಗಳಿಗೆ ನನಗೆ ನಿದ್ರೆ ಬರೋದೇ ಅಪರೂಪ. ಇವತ್ತು ಹೇಗೋ ನಿದ್ರೆ ಬಂತಲ್ಲ ಅಂತ ಮಲಗಿದ್ರೆ ಅದಕ್ಕೂ ನೀನು ಬಿಡ್ತಿಲ್ಲ. ನಿನ್ನ ಇಲ್ಲಿ ಕರ್ಕೊಂಡು ಬಂದು ನನ್ನ ಕಾಲ ಮೇಲೆ ನಾನೇ ಕಲ್ಲು ಹಾಕ್ಕೊಂಡಿರೋ ಥರ ಇದೆ. ನಿನ್ನ ಆ ಮನೆಗೆ ವಾಪಸ್ ಕಳ್ಸೋಕ್ಕೂ ಆಗ್ತಿಲ್ಲ, ಇಲ್ಲಿ ನೀನು ಕೊಡೋ ಹಿಂಸೆನ ಸಹಿಸ್ಕೊಳೋಕ್ಕೂ ಆಗ್ತಿಲ್ಲ. ಬೆಳಗ್ಗೆ ಒಂಥರ ಹಿಂಸೆ ಕೊಡ್ತೀಯ, ರಾತ್ರಿ ಇನ್ನೊಂದು ಥರ ಹಿಂಸೆ ಕೊಡ್ತೀಯ. ಓ ಎಲ್ಲ ನನ್ನ ಕರ್ಮ. ನಿನ್ನ ಮಾಧವನ್ ಮನೆಯಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದು ಆ ಮನೆಯವರೆಲ್ಲರೂ ನೀನಿಲ್ದೆ ನರಳ್ಳಿ ಅಂತ. ಆದ್ರೆ ನೀನು ನೋಡಿದ್ರೆ ನನಗೆ ಹಿಂಸೆ ಕೊಡ್ತಿದ್ಯಾ. ಈಗ ಸುಮ್ಮನೆ ಮಲ್ಕೋತೀಯ ಅಲ್ವಾ? ನೀನು ಸ್ವಲ್ಪ ದೊಡ್ಡವಳಾಗಿದ್ದಿದ್ರು ಹೊಡೆದು ಬಡ್ದು ನಿನ್ನನ್ನು ಸುಮ್ಮನೆ ಆಗಿಸ್ಬೋದಾಗಿತ್ತು. ನೀನಿನ್ನು ಪುಟ್ಟ ಮಗು, ನಿನಗೇನು ಅರ್ಥ ಆಗುತ್ತೆ? ಸರಿ ಮಲ್ಕೋ. ಹೀಗೆಲ್ಲ ಮಲಗಲ್ಲ. ನಿನ್ನನ್ನು ಹೇಗೆ ಮಲಗಿಸೋದು, ನಿನ್ನನ್ನು ಹೇಗೆ ಸುಮ್ಮನಾಗ್ಸೋದು, ಈಗ ಗೊತ್ತಾಯ್ತು. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ, ಜೋ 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 ಜೋ. ಮಲ್ಕೊಂಡ್ಯಾ? ನಂಗೆ ಗೊತ್ತಿತ್ತು ಈ ಹಾಡು ಹಾಡಿದ್ರೆ ನಿನಗೆ ನಿದ್ದೆ ಬರುತ್ತೆ, ನೀನು ಮಲ್ಕೋತೀಯ ಅಂತ. ನನಗೂ ನಿದ್ದೆ ಬಂದಿಲ್ಲ ಅಂದರೆ ನಮ್ಮ ಅಕ್ಕನ ಹತ್ರ ಹೋಗ್ತಾ ಇದ್ದೆ. ಅವಳು ಮಡ್ಲಲ್ಲಿ ಮಲಗ್ತಾ ಇದ್ದ ಹಾಗೆ ಅವಳು ಈ ಹಾಡನ್ನೇ ಹಾಡಿ ನನ್ನನ್ನು ಮಲಗಿಸ್ತಾ ಇದ್ಲು. ನನ್ನನ್ನು ಮಗು ಥರ ನೋಡ್ಕೋತಾ ಇದ್ಲು. ನಾನು ಕೂಡ ಅವಳನ್ನು ತುಂಬ ಹಚ್ಕೊಂಡಿದ್ದೆ. ನೋಡಿದವರೆಲ್ಲರೂ ಅಕ್ಕ ತಂಗಿಯರಿದ್ದರೆ ನಿಮ್ಮ ಹಾಗೆ ಇರಬೇಕು ಅಂತ ಹೇಳ್ತಾಯಿದ್ರು. ನಾವಿಬ್ಬರು ಒಬ್ಬರನ್ನ ಕಂಡ್ರೆ ಒಬ್ಬರನ್ನ ಅತಿಯಾಗಿ ಹಚ್ಕೊಂಡಿದ್ವಿ, ತುಂಬ ಪ್ರೀತಿಸ್ತಾ ಇದ್ವಿ. ಅಕ್ಕ, ಈ ಕ್ಷಣದಲ್ಲಿ ನೀನಿಲ್ಲಿದ್ದಿದ್ರೆ ನಿನ್ನ ಮಡ್ಲಲ್ಲಿ ಮಗು ಥರ ಮಲ್ಕೊಂಡು ನೀನು ಹಾಡು ಕೇಳ್ತಾ ನಿದ್ರೆಗೆ ಜಾರ್ತಿದ್ದೆ. ಅಕ್ಕ, ನಾನೀಗ ಹೀಗೆ ಮಲ್ಕೋತೀನಿ. ನನಗೋಸ್ಕರ ಲಾಲಿ ಹಾಡು ಹಾಡು. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ, ಜೋ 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 ಜೋ. ಮೀರಾ, ನನ್ನ ನಿರ್ಲಕ್ಷ್ಯದಿಂದ ನೀನಿವತ್ತು ಈ ಮನೆಯಿಂದ ದೂರ ಆಗೋ ಹಾಗಾಯ್ತು. ನಾನು ಈ ಮನೆಗೆ ಬಂದು ನೀನ್ ಮನೆಯಿಂದ ಆಚೆ ಹೋಗೋ ಹಾಗಾಯ್ತು. ನನ್ನನ್ನು ದೇವ್ರು ಕೂಡ ಕ್ಷಮಿಸಲ್ಲ. ಆದಷ್ಟು ಬೇಗ ನೀನು ಬಂದು ನಮ್ಮ ಮಡ್ಲು ಸೇರು ಕಂದ. ನಿನಗೇನು ಆಗ್ಬಾರ್ದಮ್ಮ. ನಾನು ನಿನ್ನನ್ನು ಜೋಪಾನವಾಗಿ ನೋಡ್ಕೊತೀನಿ.